ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸದಾ ಸ್ಮರಣೀಯರಾದ ಬಸವಾದಿ ಶರಣರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಬಸವ ಸ್ವರೂಪರಾದ ಪರಮ ಪೂಜ್ಯ ದೊಡ್ಡಪ್ಪಗಳರಲ್ಲಿ ಅಪ್ಪನವರ ಪಾದಾರವಿಂದಗಳಲ್ಲಿ ಭಕ್ತಿ ಪ್ರಸರವಾಗಿ ಪಡಮಟ್ಟು ನಮ್ಮ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಮಹಾಸ್ವಾಮೀಜಿಯವರಲ್ಲಿ ಭಕ್ತಿಯಿಂದ ಶರಣೆಂದು ನಮ್ಮ ಪರಮ ಪೂಜ್ಯ ಅಲ್ಲಮಪುರ ಆಶ್ರಮದ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಯವರಲ್ಲಿ ಭಕ್ತಿಯಿಂದ ಶರಣೆಂದು ಮತ್ತು ಇಲ್ಲಿ ನೆರೆದಿರುವ ಎಲ್ಲ ನಮ್ಮ ಪತ್ರಿಕಾ ಬಳಗದ ಶರಣರಲ್ಲಿ ಭಕ್ತಿಯ ಶರಣ ಶರಣಾರ್ಥಿಗಳು. ಈಗ ಒಂದು ವಿಚಾರ ಏನಂತಂದರೆ, ಈಗ ಮೂರನೇ ಎಲೆ ಪ್ರಾರಂಭ ಆಗೈತಿ. ಈಗ ಮೂರನೇ ಕೇರಳದಲ್ಲಿ ಭಾಳ ಬಂದೈತಿ, ಮಹಾರಾಷ್ಟ್ರದಲ್ಲಿ ಭಾಳ, ತಮಿಳ್ನಾಡಲ್ಲಿ ಭಾಳ ಬಂದೈತಿ. ಈಗ ಮೂರನೇ ಎಲೆ ಮತ್ತೆ ಈಗ ಪ್ರಚಾರ ನಡೆದೈತಿ. ಈ ಮೂರನೇ ಎಲೆಯಿಂದ ನಾವು ಕರ್ನಾಟಕದಲ್ಲಿ ನಾವು ರಕ್ಷಣೆ ಆಗಬೇಕಾಗಿತ್ತಂದ್ರೆ ಪ್ರತಿಯೊಬ್ಬರು ಕೂಡ ಎರಡು ಡೋಸ್ ಲಸಿಕೆ ತೊಗೊಂಡ್ರೆ 90% ನಾವು ಸೇಫ್ ಆಗ್ತೇವೆ. ನಾವು ಲಸಿಕೆ ತೊಗೊಳೋದ್ರಲ್ಲಿ ನಾವೇನಾದರೂ ವ್ಯತ್ಯಾಸ ಮಾಡಿದ್ವಿ, ನಿರ್ಲಕ್ಷ್ಯ ಮಾಡಿದ್ವಿ ಅಂದರೆ ಮತ್ತೆ ಭಾಳ ಕೆಟ್ಟ ಪರಿಣಾಮವನ್ನು ನಾವು ಅನುಭವಿಸ್ಬೇಕಾಗತ್ತೆ. ಅದಕ್ಕಾಗಿ ಎಲ್ಲರೂ ಕೂಡ ಲಸಿಕೆಯನ್ನು ತಗೋಬೇಕು. ಎಲ್ಲ ಜನರು ಪ್ರತಿಯೊಬ್ಬರು 18 ವರ್ಷದಿಂದ ಹಿಡ್ಕೊಂಡು 100 ವರ್ಷದವರೆಗೂ ಎರಡು ಎಲ್ಲ ಅಬಾಲವೃದ್ಧರವರೆಗೆ ಅಷ್ಟು ಎರಡು ಡೋಸ್ ಲಸಿಕೆಯನ್ನು ಹಾಕ್ಕೊಂಡ್ರೆ ನಾವು ಭಾಳ ಸೇಫ್ ಆಗಿರ್ತೀವಿ. ಅದಕ್ಕಾಗಿ ನಮ್ಮ ವ್ಯಾಪ್ತಿಯಲ್ಲಿ ಅಂದರೆ ಇಳಕಲ್ ಮತ್ತು ಹುಣಗುಂದ ತಾಲೂಕಿನಲ್ಲಿ ಮಾಡುವಂಥ ಒಂದು ಯೋಜನೆ ಏನಂತಂದರೆ, ನಮ್ಮ ಇಳಕಲ್ ಹುಣಗುಂದ ಎರಡೂ ತಾಲೂಕುಗಳಲ್ಲಿ ಬರ್ತಕ್ಕಂಥ ಗ್ರಾಮ ಪಂಚಾಯತಿಗಳು, ಆ ಗ್ರಾಮ ಪಂಚಾಯತಿಗಳು ಆ ಗ್ರಾಮ ಪಂಚಾಯತಿಯಲ್ಲಿ ಬರ್ತಕ್ಕಂಥ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಳ್ಳಿಗಳು ಇದೆರಡು ಕೂಡಿ ಆ ಹಳ್ಳಿ ಕೂಡಿ ಗ್ರಾಮ ಪಂಚಾಯತಿ ಆಗಿರೋದು. ಅದಕ್ಕಾಗಿ ಶ್ರೀಮಠದಿಂದ ಉತ್ತೇಜನಕಾರಿಯಾಗಿ ಪ್ರೋತ್ಸಾಹಕವಾಗಿ ಅಂದರೆ ಪ್ರೋತ್ಸಾಹ ಅಂದರೆ ಎಲ್ಲರೂ ಕೂಡಿ ಲಸಿಕೆ ಅಭಿಯಾನ ಮಾಡಲಿ, ಲಸಿಕೆಯನ್ನು ಹಾಕಿಸ್ಲಿ ಭಾಳ ಕಷ್ಟ. ಅದಕ್ಕೆ ಪ್ರೋತ್ಸಾಹಕವಾಗಿ ಏನು ಮಾಡಿದೆ ಅಂದರೆ, ಶ್ರೀಮಠದಿಂದ ಒಂದು ಗ್ರಾಮ ಪಂಚಾಯತಿಗೆ ಅಂದರೆ 100ಕ್ಕೆ 100ರಷ್ಟು ಯಾವ ಗ್ರಾಮ ಪಂಚಾಯತಿ 100ಕ್ಕೆ 100ರಷ್ಟು 18 ವರ್ಷದಿಂದ 100 ವರ್ಷವರೆಗಿನ ಎಲ್ಲರಿಗೂ ಎರಡು ಡೋಸ್ ಲಸಿಕೆಯನ್ನು ಪೂರ್ಣಗೊಳಿಸಿರ್ತೈತೋ ಆ ಅಂದರೆ ತನ್ನ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳಲ್ಲಿ ಲಸಿಕೆ ಪೂರ್ಣಗೊಳಿಸಿರ್ತೈತೋ ಆ ಗ್ರಾಮ ಪಂಚಾಯತಿಗೆ ಶ್ರೀಮಠದಿಂದ 11,000 ರೂಪಾಯಿಗಳನ್ನು ಬಹುಮಾನ ಕೊಡೋದು ಮತ್ತು ಅದಕ್ಕೆ ಒಂದು ಪ್ರಮಾಣ ಪತ್ರ ಅಂದರೆ ಸ್ಮರಣಿಕೆ ಅಂದರೆ ಪ್ರಶಸ್ತಿ ಪತ್ರ ಕೊಡೋದು. ಆನಂತರ ಶ್ರೀಮಠದಲ್ಲಿ ಅವರಿಗೆ ಸನ್ಮಾನ ಮಾಡೋದು, ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೂ ಸದಸ್ಯರಿಗೆ ಕೂಡ ಸನ್ಮಾನ ಮಾಡೋದು. ಹಿಂಗೆ ಈ ಮಾಡೋದ್ರಿಂದ ಏನಾಗತ್ತೆ ಅಂತಂದರೆ, ಒಂದು ಉತ್ತೇಜನ ಬರಲಿ, ಅವರು ಅಡ್ಡಾಡಿ ಕೆಲಸ ಮಾಡಲಿ, ಮನೆ ಮನೆಗೆ ಹೋಗಲಿ, ಎಲ್ಲರಿಗೂ ಲಸಿಕೆ ಹಾಕ್ಕೊಳ್ಳಿಕ್ಕೆ ಅವರಿಗೆ ಒಂದು ಪ್ರೋತ್ಸಾಹ ಕೊಡಲಿ. ಅದಕ್ಕೆ ಈ ಲಸಿಕೆ ಭಾಳ ಸುರಕ್ಷತೆ ಐತೆ, ಕೋವಿಶೀಲ್ಡ್ ಆಗಿರ್ಬೋದು, ಕೋವ್ಯಾಕ್ಸಿನ್ ಆಗಿರ್ಬೋದು, ಇವೆರಡೂ ಕೂಡ ಭಾಳ ಸುರಕ್ಷಿತವಾಗಿದೆ. 100 ವರ್ಷದ ಮುದುಕರಿಗೂ ಸುರಕ್ಷತೆ ಐತಿ, 18 ವರ್ಷದ ಯುವಕರಿಗೂ ಸುರಕ್ಷತೆ ಐತಿ. ಅದಕ್ಕೆ ದಯವಿಟ್ಟು ಎಲ್ಲರೂ ಲಸಿಕೆಯನ್ನು ಹಾಕಿಸ್ಕೊಡ್ರಿ ಅಂತ ಹೇಳ್ಕೊಂಡು ಒಂದು ಅವರಲ್ಲಿ ವಿನಂತಿಯನ್ನು ಮಾಡಿಕೊಂಡು, ಇದರಿಂದ ಸೇಫ್ ಆಗಬೇಕಂದ್ರೆ ಲಸಿಕೆ ಹಾಕೋಬೇಕು, ಅದೇ ಸೇಫ್, ಅದೇ ಸುರಕ್ಷತೆ. ಅದಕ್ಕಾಗಿ ಎಲ್ಲ ಜನರು ಲಸಿಕೆಯನ್ನು ಹಾಕೋಬೇಕು ಅನ್ನೋದು ಒಂದು ವಿನಂತಿ. ಎರಡನೇದ್ದು ಅಂದರೆ, ಇದರಲ್ಲಿ ಕೆಲಸ ಮಾಡಬೇಕು ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಪಿ ಡಿ ಒ ಅವರೆಲ್ಲರೂ ಭಯಂಕರ ಕೆಲಸ ಮಾಡಿ ಎಲ್ಲರೂ ಲಸಿಕೆ ಹಾಕುವಂಥ ಅಭಿಯಾನವನ್ನು ಅವರು ಮಾಡಲಿ. ಅದಕ್ಕೆ ಪ್ರೋತ್ಸಾಹಕವಾಗಿ ಪ್ರೋತ್ಸಾಹ ಕೊಡೋದಕ್ಕಾಗಿ ಶ್ರೀಮಠದಿಂದ ಆ ಬಹುಮಾನವನ್ನು 11,000 ಬಹುಮಾನಗಳನ್ನು ಮತ್ತು ಪ್ರಮಾಣ ಪತ್ರವನ್ನು ಶ್ರೀಮಠದಿಂದ ಅವರಿಗೆ ಕೊಡಮಾಡಲಾಗ್ತಾ ಇದೆ. ಅದರ ಜೊತೆಗೆ ಇನ್ನೊಂದು ಏನಪ್ಪಾ ಅಂತಂದರೆ, ಯಾವುದೇ ಸಂದರ್ಭದಲ್ಲಿ 100ಕ್ಕೆ 100ರಷ್ಟು ಒಂದು ಅದಕ್ಕೆ ಪ್ರಮಾಣೀಕರಿಸ್ಬೇಕಲ್ಲ, ಅದಕ್ಕೆ ಆರೋಗ್ಯ ಇಲಾಖೆಯವರು ಅದಕ್ಕೆ ಸರ್ಟಿಫಿಕೇಟ್ ಕೊಡಬೇಕು. ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಳ್ಳಿಗಳು ಸಂಪೂರ್ಣವಾಗಿ ಲಸಿಕೆಯುಕ್ತ ಆಗೈತಿ ಅಂತ, 100ಕ್ಕೆ 100ರಷ್ಟು ಲಸಿಕೆಯುಕ್ತ ಆಗೈತಿ ಅಂತ 100ಕ್ಕೆ 100ರಷ್ಟು ಪ್ರಮಾಣ ಆರೋಗ್ಯ ಇಲಾಖೆಯವರು ಕೊಟ್ಟರೆ ಅದಕ್ಕೆ ಗ್ರಾಮ ಪಂಚಾಯತಿಗೆ ಸಂಪೂರ್ಣವಾಗಿ ನಾವು ಬಹುಮಾನವನ್ನು ಕೊಡಮಾಡಲಾಗ್ತಾ ಇದೆ. ಅವಧಿ ಏನು, ಆಗಸ್ಟ್ 1ನೇ ತಾರೀಕು ದೊಡ್ಡ ಅಜ್ಜವ್ರ ಹುಟ್ಟುಹಬ್ಬದಿಂದ ಹಿಡ್ಕೊಂಡು ಸೆಪ್ಟೆಂಬರ್ 5ನೇ ತಾರೀಕು ಎಸ್ ರಾಧಾಕೃಷ್ಣನವರ ಹುಟ್ಟುಹಬ್ಬ, ಶಿಕ್ಷಕರ ದಿನಾಚರಣೆ ಅಂದರೆ ಆಗಸ್ಟ್ 1ನೇ ತಾರೀಕಿನ ಹಿಡ್ಕೊಂಡು ಸೆಪ್ಟೆಂಬರ್ 5ನೇ ತಾರೀಕಿನೊಳಗಾಗಿ 35 ದಿವಸದೊಳಗಾಗಿ ಲಸಿಕೆ ಸಂಪೂರ್ಣ ಮುಗಿಬೇಕು. ಅಲ್ಲಿ ಅದು ಯಾವ ಗ್ರಾಮ ಮುಗಿದಿರ್ತದೆ, ಯಾವಾಗಲೇ 2 ಡೋಸ್ ಹಾಕಿಸ್ಕೊಂಡ್ರೆ ಇನ್ನಷ್ಟು ಸ್ಪೀಡ್ ಆಗಬೇಕು, ಅದಕ್ಕೆ ಆ ಗ್ರಾಮಕ್ಕೆ ಬಹುಮಾನವನ್ನು ಕೊಡ ಮಾಡಲಾಗ್ತದೆ. ಅಂದ್ರೆ 35 ದಿವಸ ಟೈಮ್ ಐತೆ ಗ್ರಾಮ ಪಂಚಾಯತ್, ಗ್ರಾಮ ಪಂಚಾಯತಿಗೆ ಕೊಡ್ತದೆ. ಯಾವ್ಯಾವ ಪಂಚಾಯತಿಗಳು ಮುಗಿಸ್ತಾವೆ ಎಲ್ಲ ಪಂಚಾಯತಿಗಳು? ಹೌದು, ಯಾವ ಪಂಚಾಯತಿ ಅಷ್ಟು ಪಂಚಾಯತಿಗೂ ಕೊಡ್ತೇವೆ. ಎಷ್ಟು ಪಂಚಾಯತಿ ಮುಗಿಸ್ತಾವೆ ಅಷ್ಟು ಪಂಚಾಯತಿ 100% ಯಾವ ಮುಗಿಸಿರ್ತಾವ ಅವು ಅಂದ್ರೆ ಅದು ಆಗ ಸೆಪ್ಟೆಂಬರ್ 5ರೊಳಗೆ ಮುಗಿಸ್ಬೇಕು. ಹುಣಗುಂದ ಇಳಕಲ್ ಎಲ್ಲ ಪಂಚಾಯತ್ ಎಲ್ಲ ಇನ್ನು ಹುಣಗುಂದ ಇಳಕಲ್ ಲಸಿಕೆ ಪೂರೈಕೆ ಅಧಿಕಾರಿಗಳು ಅದನ್ನೊಂದು ಹೇಳಿದ್ರಿ
ದಯವಿಟ್ಟು ಅಧಿಕಾರಿಗಳು ದಯವಿಟ್ಟು ಅಧಿಕಾರಿಗಳಾದರೂ ದಿಕ್ಕೆ ದಯವಿಟ್ಟು ಅಧಿಕಾರಿಗಳು ಲಸಿಕೆಯನ್ನು ಬೇಗ ಬೇಗ ಪೂರೈಸಲಿಕ್ಕೆ ಕ್ರಮವನ್ನು ಕೈಗೊಳ್ಬೇಕಂತ ವಿನಂತಿಯನ್ನು ಮಾಡ್ಕೊತೀನಿ. ಅಂದ್ರೆ ಮತ್ತೆ ಅದು ಏನಂತಂದ್ರೆ ನಮ್ಮ ಇಳಕಲ್ಲಿನ ಇಳಕಲ್ ಹುಣಗುಂದ ತಾಲೂಕಿನ ನಮ್ಮ ಶಾಸಕರಾದಂಥ ದೊಡ್ಡ ಬಸವನಗೌಡರ ಪಾಟೀಲು ಮತ್ತು ಮಾಜಿ ಶಾಸಕರಾದಂಥ ಡಾಕ್ಟರ್ ವಿಜಯಾನಂದ ಕಾಶ್ಯಪ್ಪನವರು ಅವರ ಸಹಕಾರವನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಕೋರುತ್ತೇವೆ. ಅವರಿಬ್ಬರು ಸಹಕಾರವನ್ನು ಬೇಕಲ್ಲ ಶರಣರ ಸಹಕಾರ ನವಲಿ ಹಿರೇಮಠರ ಸಹಕಾರವನ್ನು ಮತ್ತು ನಮ್ಮ ಸಮಾಜ ಸೇವಕರಾದಂಥ ನವಲಿ ಹಿರೇಮಠ ಶರಣರ ಸಹಕಾರವನ್ನು ಕೋರುತ್ತೇವೆ.